ಹಾಯ್ ಫ್ರೆಂಡ್ಸ್, ಈ ದಿನ ನಾನು ಎಗ್ಲೆಸ್ ವಾಲ್ನಟ್ ಬ್ರೌನಿ ರೆಸಿಪಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ಇದು ನೀವು ಯಾವುದೇ ಸಂದರ್ಭದಲ್ಲಿ ಮಾಡ್ಬೋದು. ಬರ್ಡೇ ಪಾರ್ಟಿ ಆಗಲಿ, ಕ್ರಿಸ್ಮಸ್ ಸೆಲೆಬ್ರೇಷನ್ ಆಗಲಿ, ನಿಮಗೆ ಬೇಕಂದಾಗ ತಕ್ಷಣ ಜಸ್ಟ್ 1-2 ಮಿನಿಟ್ಸಲ್ಲಿ ಈ ರೆಸಿಪಿನ ಪ್ರಿಪೇರ್ ಮಾಡಿ. ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್: ಬಟರ್, ಬೆಣ್ಣೆ ಅರ್ಧ ಟೇಬಲ್ ಸ್ಪೂನು, ಡಾರ್ಕ್ ಚಾಕ್ಲೇಟ್ 30 ಗ್ರಾಮು, ಸಕ್ಕರೆ ಪುಡಿ, ಶುಗರ್ ಪೌಡರ್ 1.5 ಟೇಬಲ್ ಸ್ಪೂನು, ವೆನಿಲಾ ಎಸೆನ್ಸ್, ಮೈದಾ 4.25 ಟೇಬಲ್ ಸ್ಪೂನು, ಮಿಲ್ಕ್ ಹಾಲು 2 ಅಥವಾ 30 ml, ರೋಸ್ಟೆಡ್ ವಾಲ್ನಟ್ಸು, ಚಾಕ್ಲೇಟ್ ಚಂಕ್ಸು, ಬಟರ್ ಪೇಪರ್ ಹಾಗೂ ಸೇಫ್ ಕಂಟೈನರ್. ನೋಡಿ, ಇವಾಗ ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ಮೊದಲನೇದಾಗಿ ಒಂದು ಗ್ಲಾಸ್ ಬೌಲ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ಬೆಣ್ಣೆ ಹಾಗೂ ಡಾರ್ಕ್ ಚಾಕ್ಲೇಟ್, ನೀವು ಡಾರ್ಕ್ ಚಾಕ್ಲೇಟ್ ಸ್ಲ್ಯಾಬ್ ಬರೋ ತೊಗೋಬೋದು, ಇಲ್ಲ ನಿಮಗೆ ಚೋಕೋ ಚಿಪ್ಸ್ ಅಂತ ಸಿಗುತ್ತೆ, ಅದನ್ನು ಉಪಯೋಗಿಸ್ಬೋದು. ನಾನು ಆಲ್ರೆಡಿ ಡಾರ್ಕ್ ಚಾಕ್ಲೇಟ್ ಇತ್ತು, ಸೊ ಅದ ಕಾರಣ ನಾನು ಅದರಿಂದನೇ ಪ್ರಿಪೇರ್ ಮಾಡ್ತಿದ್ದೀನಿ. ಈಗ ಬನ್ನಿ, ಮೈಕ್ರೋ ಓವೆನಲ್ಲಿ ಜಸ್ಟ್ ಒಂದು 15 to 30 ಸೆಕೆಂಡ್ಸ್ ಒಳಗಡೆ ಆಗುತ್ತದು. ನೋಡಿ, ಇವಾಗ ಇಟ್ಟಿದ್ದೀನಿ. ಈಗ ಆಲ್ರೆಡಿ ಅದು ಮೆಲ್ಟ್ ಆಗ್ತಾ ಇದೆ, ನೋಡ್ಬೋದು. ಜಸ್ಟ್ ಇನ್ 15 ಸೆಕೆಂಡು, ನೀವು ಅದಕ್ಕೆ ಮುಂಚೆನೂ ಆಗುತ್ತೆ ನೋಡ್ಬೋದು. 30 ಸೆಕೆಂಡ್ಸ್ ಆದಮೇಲೆ ಈಗ ಎಲ್ಲ ಫುಲ್ ಮೆಲ್ಟ್ ಆಗಿದೆ. ಈಗ ಚೆನ್ನಾಗಿ ಬ್ಲೆಂಡ್ ಮಾಡೋಣ, ಅಂದರೆ ಮಿಕ್ಸ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಈಗ ಒಂದೊಂದಾಗಿ ಪದಾರ್ಥನ ಸೇರಿಸ್ತಾ ಹೋಗೋಣ. ಮೊದಲನೇದಾಗಿ ನಾನಿಲ್ಲಿ ಶುಗರ್ ಪೌಡರ್ನ ಸೇರಿಸ್ತಿದ್ದೇನೆ. ಆಲ್ರೆಡಿ ಎಷ್ಟು ಕ್ವಾಂಟಿಟಿ ಅಂತ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಅದ್ರ ಪ್ರಕಾರ ನೀವು ರೆಸಿಪಿನ ಫಾಲೋ ಮಾಡ್ಬೋದು. ನಂತರ ನಾನಿಲ್ಲಿ ಮೈದಾ ಹಿಟ್ಟು 4 ಟೇಬಲ್ ಸ್ಪೂನ್, 4ರಿಂದ 4.25 ಟೇಬಲ್ ಸ್ಪೂನ್ ಅಷ್ಟು ಮೈದಾ ಸೇರಿಸ್ತಾ ಇದ್ದೇನೆ. ರಿಫೈನ್ಡ್ ಫ್ಲವರ್ ಅಂತ ಹೇಳ್ತಾರೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಈಗ ನೋಡಿ, ಥಿಕ್ನೆಸ್ ಆಗ್ತಾ ಇದೆ. ಇವಾಗ ನಾನಿಲ್ಲಿ ವೆನಿಲಾ ಎಸೆನ್ಸ್ ನಿಮಗೆ ತಕ್ಕ ಮಟ್ಟಿಗೆ, ನಿಮಗೆ ಎಷ್ಟು ಫ್ಲೇವರ್ ಬೇಕನ್ಸುತ್ತೆ, ನಾನಿಲ್ಲಿ ಒಂದು 3 to 4 ಡ್ರಾಪ್ಸ್ ಸೇರಿಸಿದ್ದೀನಿ. ನಂತರ ಹಾಲು, ನಾನಿಲ್ಲಿ 30 ml ಹಾಲು ತೆಗೆದುಕೊಂಡಿದ್ದೀನಿ. ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟೇ ಸೇರಿಸ್ತಾ ಹೋಗಬೇಕು, ನಿಧಾನವಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು. ನೋಡಿ, ಈ ಥರ ಬೀಟ್ ಮಾಡ್ತಿದ್ದಾಗ ಏನಾಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಥಿಕ್ನೆಸ್ಸು. ನೋಡ್ಬೋದು. ನೋಡಿ, ಆಲ್ರೆಡಿ ಇಷ್ಟು ಸಾಫ್ಟ್ ಆಯಿತು. ಇವಾಗ ವಾಲ್ನಟ್ ಹಾಗೂ ನಾನಿಲ್ಲಿ ಆಲ್ಮಂಡ್ ಸಹ ಸೇರಿಸಿದ್ದೇನೆ. ಎಲ್ಲ ಅಂದರೆ ಇದನ್ನು ಡ್ರೈ ರೋಸ್ಟ್ ಮಾಡಿ ಹಾಕಿರೋದು. ಈಗ ಚೋಕೋ ಚಿಪ್ಸ್ನು ಸಹ ಸೇರಿಸ್ತಾ ಇದ್ದೇನೆ. ಕೊನೆಯಲ್ಲಿ ಇನ್ನೊಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಲಾಸ್ಟಲ್ಲಿ ಅದನ್ನು ಗಾರ್ನಿಷ್ ಮಾಡೋಕ್ಕೆ. ಮತ್ತೆ ಸ್ವಲ್ಪ ಟೈಟ್ ಅನ್ನಿಸ್ತು. ಮತ್ತು ನಾನು ಈಗ ಸ್ವಲ್ಪ ಹಾಲನ್ನು ಸೇರಿಸಿ, ನೋಡ್ಬೋದು ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ. ನೋಡ್ಬೋದು, ಒಳ್ಳೆ ಚಾಕ್ಲೇಟ್ ರೋಲ್ ಥರ ಕಾಣಿಸ್ತದೆ. ಈಗ ರೆಡಿ ಆಗಿದೆ. ಬನ್ನಿ, ನಂತರ ಏನು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಎಲ್ಲ ಕರೆಕ್ಟಾಗಿ ಸುತ್ತ ಸ್ಕ್ರ್ಯಾಪ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಮಾಡೋಣ. ಈಗ ನಾನಿಲ್ಲಿ ಯೂಸ್ ಮಾಡ್ತಿರೋದು ಮೈಕ್ರೋ ಓವನ್ ಅಲ್ವಾ, ಆದ ಕಾರಣ ಮೈಕ್ರೋ ಓವನ್ ಸೇಫ್ ಬೌಲ್ ತೊಗೋಬೇಕು. ನಂತರ ಅದಕ್ಕೆ ನಾವು ಬಟರ್ ಪೇಪರ್ನ ಈ ಥರ ಕವರ್ ಮಾಡಬೇಕು. ಪೇಪರ್ ಕವರ್ ಮಾಡಲಾಂದ್ರೆ ಈಸಿಯಾಗಿ ಬರೋದಿಲ್ಲ. ನೋಡಿ, ಈ ಥರ ಮಾಡಿಬಿಟ್ಟು ಜಸ್ಟ್ ಒಂದು 3 to 4 ಟೈಮ್ಸ್ ಟ್ಯಾಪ್ ಮಾಡಿ, ನಂತರ ಮೇಲೆ ಡೆಕೋರೇಟಿವ್ ಆಗಿ ಚೋಕೋ ಚಿಪ್ಸ್ ಹಾಗೂ ವಾಲ್ನಟ್ ಆಲ್ಮಂಡ್ ಎರಡನ್ನೂ ಸೇರಿಸ್ತಿದ್ದೇನೆ. ನೋಡಿ, ರೆಡಿ ಇದೆ. ಈಗ ಇದನ್ನು ಬೇಕ್ ಮಾಡೋಣ. ಬನ್ನಿ, ಈಗ ಓವೆನಲ್ಲಿ ಇದೇನು ಪ್ರೀ ಹೀಟ್ ಓವನ್ ಅಲ್ಲ, ಜಸ್ಟ್ ಮೈಕ್ರೋ ಓವೆನ್ ಮೋಡಲ್ಲೇ ನಿಧಾನವಾಗಿ ಅದು 900 ವ್ಯಾಟ್ಸ್ ಇರುತ್ತೆ. ಸೊ ಜಸ್ಟ್ 1 minute + 30 ಸೆಕೆಂಡ್, ಅಂದರೆ 1.5 ನಿಮಿಷದಲ್ಲೇ ಆಗೋಗುತ್ತೆ. ಮಧ್ಯದಲ್ಲಿ ನೀವು ಒಂದು ಸಲ ಚೆಕ್ ಮಾಡ್ಬೋದು. ಕೆಲವು ಟೈಮಲ್ಲಿ ಬೇಗ ಆಗುತ್ತೆ, ಇನ್ನು 30 ಸೆಕೆಂಡ್ಸ್ ಇದೆ. ನಾರ್ಮಲಿ ನನಗಿಲ್ಲಿ ಅರೌಂಡ್ 2 minutes ಒಳಗೆ ತೊಗೊಳ್ತು. ನೋಡಿ, ಇವಾಗ ಆಯಿತು, 2 minutes ಆಯಿತು. ಈ ಥರ ಮೊದಲು ಅದು ಬೆಂದ ಮೇಲೆ, ಬೇಕಾದಮೇಲೆ ನಾನಿಲ್ಲಿ ಒಂದು ಕೆಳಗಡೆ ಒಂದು ನೆಟ್ ತೆಗೆದುಕೊಂಡಿದ್ದೇನೆ. ಅದು ಇಟ್ಟ ಮೇಲೆ ನಂತರ ಅದು ಸ್ವಲ್ಪ ತಣ್ಣಗಾಗೋಕ್ಕೆ, ಕೂಲ್ ಆಗೋಕ್ಕೆ ಬಿಡಬೇಕು. ನೋಡಿ, ರೆಡಿ ಇದೆ. ಒಂದು 10 ನಿಮಿಷ ಆದಮೇಲೆ ಫುಲ್ ತಣ್ಣಗಾಯಿತು. ನೋಡ್ಬೋದು, ಒಂಚೂರು ಸ್ಟಿಕ್ಕಿ ಇಲ್ಲ ನಿಮ್ಮ ಕೈಗೆ, ನೀವು ಮುಟ್ಟಿದ್ರೂ ಅಂಟ್ಕೊಳ್ಳೋದಿಲ್ಲ. ನೋಡಿ, ಎಷ್ಟು ಈಸಿಯಾಗಿ ಬಂದುಬಿಡ್ತು. ಅದರಿಂದ ನಾವು ಬಟರ್ ಪೇಪರ್ನ ಹಾಕಬೇಕು. ನೋಡ್ಬೋದು, ಈಗ ಕಟ್ ಮಾಡೋಣ. ವಾವ್, ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ. ಒಳ್ಳೆ ಕೇಕ್ ಅಷ್ಟು ಸಾಫ್ಟ್ ಬರಲ್ಲ, ಇದು ಜಸ್ಟ್ ಬ್ರೌನಿ ಅಲ್ಲ. ಸೊ ತುಂಬ ಟೆಕ್ಸ್ಚರ್ ಸೂಪರಾಗಿ ಬಂದಿದೆ. ನೋಡಿ, ಇಷ್ಟು ಗ್ಲಾಸಿ ಆಗಿ ಬಂದಿದೆ. ನಟ್ಸ್ ಅಷ್ಟೇ, ನಟ್ಸು ಇಷ್ಟು ಮಧ್ಯದಲ್ಲಿ ಆ ಬ್ರೌನ್ ಕಲರಲ್ಲಿ ನಟ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ಬನ್ನಿ ನೋಡೋಣ ಇದು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನಾನೇನೋ ನೋಡ್ತಾ ಇದ್ದೇನೆ. ಒಂದು ಬೈಟ್ ಮಾಡಿದೆ, ಎಷ್ಟು ಯಮ್ಮಿ ಆಗಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ. ನೀವು ಬರ್ತ್ಡೇ ಪಾರ್ಟಿಗಾಗಲಿ, ಕ್ರಿಸ್ಮಸ್ಗಾಗಲಿ ಯಾವುದಕ್ಕಾದ್ರೂ ಮಾಡ್ಬೋದು. ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ.